ಕ್ರೈಮ್ ಬ್ರಾಂಚ್, ನಾನು ವಸಂತ್ ಕುಮಾರ್. ವೀಕ್ಷಕರೇ ನೋಡಿ, ಇವತ್ತು ಬಹಳಷ್ಟು ಮಳೆಯ ಕಾರಣದಿಂದ ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಬಂದ್ ಆಗಿದೆ. ಸಕಲೇಶ್ಪುರದ ದೊಡ್ಡ ತಪ್ಪು ಹೇಳುವ ಪ್ರದೇಶದಲ್ಲಿ ಒಂದಷ್ಟು ಭೂಕುಸಿತ ಆಗಿ ವಾಹನಗಳು ಭೂಮಿ ಮಣ್ಣಿನಲ್ಲಿ ಸಿಗುತ್ತಿವೆ. ಇವತ್ತು ಅದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಸಕಲೇಶ್ಪುರದ ಡಾಕ್ಟರ್ ಸಾಗರ್ ಜಾನಕಿ ಅವರು ನೀಡ್ತಾ ಇದ್ದಾರೆ. ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ಏನು ಒಂದು ದೊಡ್ಡತಪ್ಪಲ ಬಳಿ ಗುಡ್ಡ ಕುಸಿತ ಉಂಟಾಗಿದೆ, ಆ ಜಾಗದಲ್ಲಿ ನಾನು ಇರ್ತೀನಿ. ಯಾಕೆಂದ್ರೆ ಈಗ 15 ದಿನದ ಹಿಂದೆನೆ ಈ ಒಂದು ಗುಡ್ಡ ಕುಸಿತಿತ್ತು. ಇದನ್ನು ನಾನು ಸಂಪೂರ್ಣ ವಿಡಿಯೋ ಮಾಡಾಕಿದ್ದೆ. ಆದ್ರೆ ಇವತ್ತು ಭಾರಿ ದೊಡ್ಡ ಅನಾಹುತನ ಇಲ್ಲಿ ನಡೆದಿರ್ತದೆ. ಏನಪ್ಪ ಅಂದ್ರೆ, ಇವತ್ತು ಒಂದು ಇನೋವಾ ಮತ್ತೆ ಇನ್ನೊಂದು ಕಾರ್ ಮತ್ತೆ ಒಂದು ಟಿಪ್ಪರ್ ಹಾಗೂ ಒಂದು ಗ್ಯಾಸ್ ತುಂಬಿದ ಟ್ಯಾಂಕರ್ ನ ಮೇಲೆ ಈ ಗುಡ್ಡ ಕುಸಿತಿರ್ತದೆ. ಇದು ಶಿರೂರಿನಲ್ಲಿ ಏನೊಂದು ಗುಡ್ಡ ಕುಸಿತೋ ಆ ರೀತಿಯಲ್ಲೇ ಗುಡ್ಡ ಕುಸಿತಿರ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಇವತ್ತು ಇಲ್ಲಿ ಒಂದು ಭಾರಿ ಒಂದು ದೊಡ್ಡ ಅನಾಹುತನೇ ತಪ್ಪು ಹೋಗಿದೆ. ಯಾಕಪ್ಪ ಅಂತ ಅಂದ್ರೆ, ಶಿರೂರಲ್ಲಿ ಏನೊಂದು ಗುಡ್ಡ ಕುಸಿತು ಸಾವು ನೋವುಗಳಾಯ್ತು, ಆ ರೀತಿ ಒಂದು ಸಾವು ನೋವುಗಳು ಇಲ್ಲಿ ಆಗಿಲ್ಲ. ಅದೃಷ್ಟವಶಾತ್ ದೇವರ ದಯೆಯಿಂದ ಆಗಿಲ್ಲ. ಈ ಅವೈಜ್ಞಾನಿಕ ಕಾಮಗಾರಿನ ಮಾಡಿ ಈ ತರ ಜನಗಳ ಜೀವದ ಜೊತೆ ಚೆಲ್ಲಾಟ ಇರುವಂತ ಅಧಿಕಾರಿಗಳೇ ಒಂದು ಸರಿ ಬಂದು ನೋಡಿ, ನಿಮ್ಮ ಫ್ಯಾಮಿಲಿ ಆಗ್ಬೋದು ಅಥವಾ ನಿಮ್ಮ ಬೇರೆ ಅಧಿಕಾರಿಗಳ ಫ್ಯಾಮಿಲಿ ಆಗ್ಬೋದು ಅಥವಾ ಜನಸಾಮಾನ್ಯರ ಫ್ಯಾಮಿಲಿ ಆಗ್ಬೋದು, ಇವರ ಜೀವನದ ಜೊತೆ ನೀವು ಚೆಲ್ಲಾಟ ಆಡ್ತಾ ಇದ್ದೀರಾ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಾವು ಮಾಡಿರೋ ಅವೈಜ್ಞಾನಿಕ ಕಾಮಗಾರಿಯಿಂದ ಇವತ್ತು ಇಷ್ಟೆಲ್ಲ ಅನಾಹುತಗಳು ಸಂಭವಿಸ್ತಾ ಇದೆ. ಯಾಕೆ ನಾನು ಇದನ್ನ ಇಷ್ಟು ಒತ್ತಿ ಅಧಿಕಾರಿಗಳ ಅವೈಜ್ಞಾನಿಕ ಕಾಮಗಾರಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಇದಕ್ಕಿಂತ ದೊಡ್ಡ ದೊಡ್ಡ ರಸ್ತೆಗಳನ್ನ ಮಾಡಿದ್ದಾರೆ, ಎಲ್ಲಾ ಭಾಗದಲ್ಲೂ ಮಾಡಿದ್ದಾರೆ. ಅವರೆಲ್ಲರೂ ಸಹ ತುಂಬಾ ಅಚ್ಚುಕಟ್ಟಾಗಿ ರಸ್ತೆನ ಮಾಡಿರ್ತಾರೆ. ಆದ್ರೆ ಇಲ್ಲಿ ಮಾಡಿರುವಂತ ಈ ಒಂದು ವ್ಯವಸ್ಥೆ ಸಂಪೂರ್ಣ ಕಳಪೆ ಕಾಮಗಾರಿ ಮತ್ತು ಅವೈಜ್ಞಾನಿಕವಾಗಿರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇವತ್ತು ಏನೊಂದು ಭಾರಿ ದೊಡ್ಡ ಅವಘಡ ನಡಿಬೇಕಿತ್ತು, ಅದೃಷ್ಟವಶಾತ್ ಅರ್ಧಕ್ಕೆ ನಿಂತಿದೆ. ಆದ್ರೂ ಸಹ ಕಾರುಗಳು ಸಂಪೂರ್ಣ ಜಖಂ ಆಗಿದೆ. ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ತಾವು ನೋಡ್ಬೋದು ಅಲ್ಲಿ ನೋಡಿ, ಕಾರು ಮತ್ತೆ ಟಿಪ್ಪರ್ಗಳು ಟ್ಯಾಂಕರ್ಗಳೆಲ್ಲ, ಕಾರು ಟಿಪ್ಪರ್ ಹೋಗ್ಬಿಟ್ಟು ಕಾರ್ ಮೇಲೆ ಬಿದ್ದಿದೆ, ಟ್ಯಾಂಕರ್ ಬಂದ್ಬಿಟ್ಟು ಟ್ಯಾಂಕರ್ ಮೇಲೆ ಮಣ್ಣು ಬಿದ್ದಿದೆ. ಅಲ್ಲಿಗೆ ನಮ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆ ರೀತಿ ಇರೋದ್ರಿಂದ ನಾನು ಇಲ್ಲಿನೇ ನಿಮಗೆ ಆ ವಾಹನಗಳನ್ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ರಾಷ್ಟ್ರೀಯ ಹೆದ್ದಾರಿ 75 ಶಿರಾಡಿ ಘಾಟ್ ಆಗಿರ್ತದೆ. ಇಲ್ಲಿಯ ವಾಹನ ಸಂಪೂರ್ಣ ಚಾಲನೆ ಬಂದ್ ಆಗಿರ್ತದೆ, ರಸ್ತೆ ಸಂಪೂರ್ಣ ಬಂದ್ ಆಗಿರುತ್ತೆ. ಹಾಗೇನೆ ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಕೇಳ್ಕೊಳ್ಳೋದು ಇಷ್ಟೇನೆ, ಹಾಗೆ ಜಿಲ್ಲಾ ಅಧಿಕಾರಿಗಳ ಹತ್ರ ಕೇಳ್ಕೊಳ್ಳೋದು ಇಷ್ಟೇ. ನಮ್ಮ ಮಲೆನಾಡು ಭಾಗದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ದಯವಿಟ್ಟು ಈ ರಸ್ತೆನ ಸ್ವಲ್ಪ ಮಳೆ ಕಮ್ಮಿ ಆಗೋವರೆಗೂ ನಾವು ಸಂಪೂರ್ಣ ಬಂದ್ ಮಾಡಬೇಕು ಅಂತೇಳಿ ನಾನು ಈ ಮುಖಾಂತರ ಕೇಳ್ಕೊಳ್ಳಿ. ಯಾಕೆ ಸಂಪೂರ್ಣ ಬಂದ್ ಮಾಡಬೇಕು ಅಂದರೆ, ಸಾರ್ವಜನಿಕರ ಹಿತಾದೃಷ್ಟಿಯಿಂದ ಕೇಳ್ತಾ ಇದ್ದೀನಿ. ಇವತ್ತೇನಾರು ಹೆಚ್ಚು ಕಮ್ಮಿ ಆಗಿದ್ರೆ ಸುಮಾರು 10-15 ಜನ ಇಲ್ಲಿ ಪ್ರಾಣವನ್ನು ಕಳ್ಕೋಬೇಕಾಗ್ತಿತ್ತು. ಯಾಕೆ ಈ ಹಿಂದೆ ನಾನು ಹೇಳಿದ್ದೆ, ಇಲ್ಲಿ ಭಾರಿ ದೊಡ್ಡ ಅನಾಹುತ ಆಗುತ್ತೆ, ದಯವಿಟ್ಟು ಸಂಚಾರನ ನಿಲ್ಲಿಸಿ ಅಂತ ಹೇಳಿ. ಆದರೆ ನಾವು ಏನೇ ಹೇಳಿದ್ರು ತಾವು ಗಮನಕ್ಕೆ ತಗೊಳ್ಳೋದಲ್ಲೇ ಈ ರೀತಿಯ ಒಂದು ಅವೈಜ್ಞಾನಿಕವಾಗಿ ಏನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನೀವು ಮಾಡ್ತಿರೋ ತಪ್ಪು. ನಮಸ್ತೆ ಸ್ನೇಹಿತರೆ. ನೋಡಿ, ಇದು ಟಿಪ್ಪರ್ ಬಂದು ಒಂದು ಸಂಪೂರ್ಣ ಒಂದು ಕಾರ್ನ ಮೇಲೆ ಬಿದ್ದಿರುವಂಥದ್ದು. ಯಾವುದೇ ರೀತಿಯ ಜೀವಹಾನಿ ಆಗಿರಲ್ಲ ಅದೃಷ್ಟವಶಾತ್. ಇದು ರಾಷ್ಟ್ರೀಯ ಹೆದ್ದಾರಿ 75, ಏನು ಮಂಗಳೂರು ಬೆಂಗಳೂರಿಗೆ
ಸಂಪರ್ಕ ಕಲ್ಪಿಸುವಂಥ ರಸ್ತೆ ಇದೆ. ಆ ರಸ್ತೆಯಲ್ಲಿ ಆಗಿರ್ತಕ್ಕಂತಹ ಅವಘಡ. ಇಲ್ಲಿ ಒಂದು ಇನೋವಾ ಕ್ರಿಸ್ಟ, ಹಾಗೆಯೇ ಒಂದು ಈ ಕಾರ್ನ ಯಾವ ಕಾರು ಅಂತ ಹೇಳಲಿಕ್ಕೆ ಗೊತ್ತಾಗ್ತಾ ಇಲ್ಲ. ಹಾಗೆ ಒಂದು ಗ್ಯಾಸ್ ಟ್ಯಾಂಕರ್, ಹಾಗೆ ಒಂದು ಟಿಪ್ಪರ್ ಮೇಲೆ ಸಂಪೂರ್ಣ ಈ ಗುಡ್ಡ ಕುಸಿತು ಬಂದಿರ್ತದೆ ಸ್ನೇಹಿತರೆ. ಕುಶೊಂದಣ ನನ್ನ ಹಿಂಭಾಗದಲ್ಲಿ ಏನಿದೆ, ಇವತ್ತು ಗುಡ್ಡ ಏನು ಕುಸ್ತಿತ್ತು, ಆ ಸಂಪೂರ್ಣ ಕುಸ್ತಂಥದ್ದು ಒಂದು ಕಾರಿನ ಮೇಲೆ ಒಂದು ಟಿಪ್ಪರ್ ಸಹ ಬಂದು ಬಿದ್ದಿರ್ತದೆ. ಹಾಗೆ ಮುಂದೆ ಒಂದು ಗ್ಯಾಸ್ ಟ್ಯಾಂಕರ್ ಇರುತ್ತೆ, ಇದ್ರ ಹಿಂದೆನೆ ಒಂದು ಇನೋವಾ ಕ್ರಿಸ್ಟ ಸಹ ಇತ್ತು. ಆ ಕ್ರಿಸ್ಟನ ಇವಾಗ ನಮ್ಮ ಇಲ್ಲಿಯ ಸ್ಥಳೀಯರು ಹಾಗೆ ಫೈರ್ ಇಂಜಿನ್ ಅವರು ಎಲ್ಲ ಸೇರಿ ಅದನ್ನು ತೆರವು ಮಾಡುವಂಥ ಕಾರ್ಯ ಆಗಿದೆ. ಈಗ ನಮ್ಮ ಈ ಹಿಂಭಾಗದಲ್ಲಿರುವಂಥ ಒಂದು ಕಾರ್ ಏನು ಸಂಪೂರ್ಣ ಸಿಲುಕೊಂಡಿದೆ, ಆ ಕಾರನ್ನು ಸಹ ಈಗ ತೆರವುಗೊಳಿಸ್ತಾರೆ. ಹಾಗೆಯೇ ಅದ್ರ ಮುಂಭಾಗದಲ್ಲಿರುವಂಥ ಒಂದು ಗ್ಯಾಸ್ ಟ್ಯಾಂಕರ್ ಸಹ ಈಗ ತೆರವುಗೊಳಿಸುವಂಥ ಕಾರ್ಯನ ಎಲ್ಲ ನಡೆಸ್ತಾ ಇದ್ದಾರೆ. ಹಾಗೆಯೇ ಈಗ ನೋಡ್ಬೋದು ನಾವು ಈ ಭಾಗದಲ್ಲಿ ಸಂಪೂರ್ಣ ಏನು ಈ ಗುಡ್ಡ ಇತ್ತಲ್ಲ, ಈ ಗುಡ್ಡ ಮೇಲ್ಭಾಗದ್ದು ಸಂಪೂರ್ಣ ಇಲ್ಲಿ ಬಂದು ಕುಸ್ತಿರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಎಲ್ಲ ತಡಿಯ ಅಲ್ಲಿಗೆ ಹಾಕಲ್ಲ ಬರ್ತಾ ಇದೆ, ಅದು ಜೋರಾಗಿ ಹೇಳಿದ್ರೆ ಬಂತು. ಬಂತು ಬಂತು ಕೊಡೋಣ ಬನ್ನಿ. ಯಾರು ಪ್ರಶಾಂತ್ ಬಂದಾರ? ಅಲ್ಲಿ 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 ಖುಷಂದಣ್ಣ, ಏ ಖುಷಂದಣ್ಣ, ಅಲ್ಲೋಡ್ ಅಲ್ಲಿ ಮೇಲೆ ಬರ್ತಾ ಇದೆ, ಸ್ಲೈಡ್ ಆಗಿ ಬರ್ತಾ ಇದೆ, ಅದು ಪೂರ ಬರುತ್ತೆ ನೋಡು. ಖುಷಂದಣ್ಣ, ಅವತ್ ಬಡ್ಕಂಡೆ ನಾನು ಉಸ್ತುವಾರಿ ಸಚಿವರಿಗೆ. ಅದಿ ಫುಲ್ ಬೀಳುತ್ತೆ ನೋಡೀಗ, ಅದಿಗ್ ಬೀಳುತ್ತಣ್ಣ. ನೋಡಲ್ಲ ಅಲ್ಲಿ ಹೌದು
ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ, ಈ ಕೂಡಲೇ ಸಂಪರ್ಕಿಸಿ. ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.